ಲಿಂಗಾಯತ ವರ್ಸಸ್ ಕುರುಬ ರಾಜಕಾರಣ ಕಾಂಗ್ರೆಸ್ಸಲ್ಲಿ ಜೋರಾಗ್ತಿರೋ ಲಕ್ಷಣ ಕಾಣ್ತಾ ಇದೆ. ಕಾಂಗ್ರೆಸ್ನ ಹಿರಿಯ ಶಾಸಕ ನಾಯಕ ಶ್ಯಾಮ್ನೂರು ಶಿವಶಂಕರಪ್ಪ ಅವರು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಲಿಂಗಾಯತ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಆಯಕಟ್ಟಿನ ಜಾಗದಿಂದ ಎತ್ತಾಕ್ತಾ ಇದ್ದಾರೆ, ವರ್ಗಾವಣೆ ಮಾಡ್ತಾ ಇದ್ದಾರೆ, ಸರಿ ಇಲ್ಲ ಇದು ಅಂತ ರೆಬಲ್ ಆಗಿ ಓಪನ್ ಆಗಿ ಹೇಳಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಕಾಂಗ್ರೆಸ್ ನಾಯಕ ಹಾಲಿ BJP MLC ನಾಳೆ ಕಾಂಗ್ರೆಸ್ ಬಾಗಿಲಲ್ಲಿ ಸೇರಲು ನಿಂತಿರುವ HV ವಿಶ್ವನಾಥ್ ಮಾತನಾಡ್ತಾ, ಏನು 7 ಜನ ಮಂತ್ರಿಗಳು ಮಾಡಿದ್ದೀವಿ, ನಿಮ್ಗೆ ಆ ಸಾಮರ್ಥ್ಯ ಇದ್ದರೆ ನೀವೇ ಲೀಡ್ ಮಾಡ್ಕೊಂಡು CM ಆಗಬೇಕಾಗಿತ್ತು, ಇವೆಲ್ಲ ಸರಿ ಇಲ್ಲ, ಹಂಗೆ ಮಾತಾಡಬಾರ್ದು ಅಂತ. ಅದಕ್ಕೆ ಹೇಳವ್ರೆ ಶ್ಯಾಮ್ನವರು ಶಿವಶಂಕರಪ್ಪ ಅವರು ಏನಂತ ಹೇಳವ್ರೆ ಅಂತಂದರೆ, ವಿಶ್ವನಾಥ್ರನ್ನ ಉಚ್ಚಾಸ್ಪತ್ರೆಗೆ ಕಳಿಸ್ಬೇಕು, HV ವಿಶ್ವನಾಥ್ ಅವ್ರನ್ನ ಉಚ್ಚಾಸ್ಪತ್ರೆಗೆ ಕಳಿಸ್ಬೇಕು, ಯಾರಿಗೆಲ್ಲಿ ಅನ್ಯಾಯ ಆಗಿದ್ರು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ ಅಂತ ಕಾಂಗ್ರೆಸ್ ಹಿರಿಯ ಶಾಸಕ ಶ್ಯಾಮ್ನವರು ಶಿವಶಂಕರಪ್ಪ ಹೇಳಿದ್ದಾರೆ. ಈ ಮೂಲಕ ಲಿಂಗಾಯತ ಸಮುದಾಯದ ವೀರಶೈವ ಮಹಾಸಭಾದ ಪರಮೋಚ್ಚ ನಾಯಕ ಶಿವಶಂಕರಪ್ಪ ಅವರು ಕುರುಬ ಸಮುದಾಯದ ವಿಶ್ವನಾಥ್ ವಿರುದ್ಧ I am ready, ನಾನು ಪ್ರೂವ್ ಮಾಡ್ತೀನಿ, ಬಟ್ ಮೊದಲು ನಿಮ್ಮನ್ನು ಉಚ್ಚಾಸ್ಪತ್ರೆಗೆ ಸೇರಿಸ್ತೀನಿ ಅಂತ ವಿಶ್ವನಾಥ್ಗೆ ಒಂದು ರೀತಿಯ ಟಾಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಲ್ಲಿ ಕುರುಬ ನಾಯಕ ವರ್ಸಸ್ ಲಿಂಗಾಯತ ನಾಯಕರ ಸಮರ ಶುರುವಾದಂಗೆ ಕಾಣ್ತಾ ಇದೆ. ಇನ್ನು ಮುಂದೆ ಈ ಗ್ಯಾಪಲ್ಲಿ